ಲಾಕ್ಡೌನ್ ಆ್ಯಂಡ್ ಆಲ್. ಸೊ ಹಾಗಾಗಿ ನಾನು ಇವತ್ತು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನಾವು ಹೋಗ್ತಾ ಇರೋದು ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಅಲ್ಲಿ ಇವತ್ತು ನಾವು ತೋಟಕ್ಕೆಲ್ಲ ಹೋಗ್ತಾ ಇದ್ದೀವಿ. ಸೊ ಇವತ್ತು ನಮ್ಮ ತೋಟ ಎಲ್ಲ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಲಾಕ್ಡೌನ್ ಎಲ್ಲ ಆದಮೇಲೆ ತುಂಬ ದಿವಸ ಆದಮೇಲೆ ನಾವು ಹೋಗ್ತಾ ಇರೋದು ನಾವು ಊರಿಗೆ. ಆ್ಯಂಡ್ ನಾವು ಹೋಗ್ತಾ ಇರೋದು ಅಂತಂದರೆ ನಮ್ಮ ತೋಟಕ್ಕೆ ಹೋಗ್ತಾ ಇದ್ದೀವಿ ಇವತ್ತು. Lamborghini, blue Medina, always beaming, rag top, chrome pipes, low lights, out of sight, long way, so in, say it again, so in, make that money, throw it in, booty bouncing, gone ahead, Rolls Royce, Lamborghini, blue Medina, always beaming, rag top, chrome pipes, low lights, out of sight, long way, bouncing, gone ahead, Rolls Royce. ಸೊ ಆ್ಯಕ್ಚುಲಿ ಇವಾಗ ಇಲ್ಲಿಂದ ನಡ್ಕೊಂಡು ಹೋಗ್ತಾ ಇದ್ದೀವಿ. ಲೈಕ್ ಕಾರ್ ಇಲ್ಲಿ ಹೋಗೋಕ್ಕಾಗಲ್ಲ. ಸೊ ಹಾಗಾಗಿ ನಾವು ಇಲ್ಲಿಂದ ನಡ್ಕೊಂಡು ಹೋಗ್ತಿರೋದು. ಇಲ್ಲಿಂದ 1-2 ಮಿನಿಟ್ಸ್ ಅಷ್ಟೇ ರೋಡ್ ಬಂದದು. ಇಲ್ಲಿಂದ 2 ಮಿನಿಟ್ಸ್ ನಡ್ಕೊಂಡು ಹೋದರೆ ನಮ್ಮದು ತೋಟ ಸಿಗುತ್ತೆ. ಸೊ ನಾನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ನಾವು ಇಲ್ಲಿಗೆ ಬಂದಿರೋ ರೀಸನ್ ಏನು ಅಂತ ಹೇಳ್ಬಿಟ್ಟು ನಿಮಗೆ ಇವತ್ತು ನಾನು ಹೇಳ್ತೀನಿ ಅಲ್ಲಿ ತೋಟಕ್ಕೆ ಹೋದ್ಮೇಲೆ. ಚಲೋ ಇಲ್ಲಿ ಸುತ್ತಲೂ ಮಾವಿನ ಮರಗಳಿದೆ. ಫುಲ್ಲು ಎಲ್ಲ ಕಡೆ ಮಾವಿನ ಮರನೇ ಇದೆ ಆ್ಯಕ್ಚುಲಿ ನೋಡಿದ್ರೆ. ಬಟ್ ಒಂದೇ ಒಂದು ಮಾವಿನಕಾಯಿ ಕೂಡ ಇಲ್ಲ ಅದರಲ್ಲಿ. ಮೇ ಬಿ ಎಲ್ಲ ಖಾಲಿ ಆಗಿಬಿಟ್ಟಿದೆ ಅನಿಸುತ್ತೆ, ಎಲ್ಲ ಕಿತ್ಕೊಂಡು ಹೋಗಿದ್ದಾರೆ ಅನಿಸುತ್ತೆ. ನೋಡೋಣ ನೆಕ್ಸ್ಟ್. ನಮ್ಮ ಜಮೀನು. ಸೊ ಇಲ್ಲೆಲ್ಲ ಏನಿತ್ತಂದರೆ ಫಸ್ಟ್ ಆ್ಯಕ್ಚುಲಿ ಇದೆಲ್ಲ ಮಾವಿನ ಮರ ಇತ್ತು. ಇದೆಲ್ಲ ರೆಡ್ ಕಾಣಿಸಿದೆ ಅಲ್ವಾ, ಮಣ್ಣೆಲ್ಲ ತೆಗ್ದಿರೋದು ಎಲ್ಲ ಮಾವಿನ ಮರ ಇತ್ತು. ಸೊ ಆಲ್ರೆಡಿ ಇದೆಲ್ಲ ತೆಗೆದ್ಬಿಟ್ಟಿದ್ದಾರೆ. ಇವಾಗ ಅಲ್ಲಿ ತೆಗಿತಿದ್ದಾರೆ ಮಾವಿನ ಮರ. ಸೊ ಇದೆಲ್ಲ ತೆಗ್ದು ಫುಲ್ ಫ್ಲ್ಯಾಟ್ ಮಾಡಿ ಇಲ್ಲಿ ತೆಂಗಿನ ಮರ ಇಡಿಸ್ಬೇಕಂತ ಹೇಳ್ಬಿಟ್ಟು ರೆಡಿ ಮಾಡ್ತಾ ಇರೋದು. ಸೊ ಇವಾಗ ರೆಡಿ ಮಾಡ್ತಾ ಇದ್ದಾರೆ, ಆಲ್ರೆಡಿ ಸ್ಟಾರ್ಟ್ ಆಗಿದೆ ವರ್ಕ್. ಇನ್ನೂ ಮಾವಿನ ಮರ ಸ್ವಲ್ಪ ಹಂಗಂಗೆ ಇದೆ. ಆ್ಯಂಡ್ ಇದೆಲ್ಲ ಫುಲ್ ಕ್ಲೀನ್ ಮಾಡಿ ಹೊಸ ಗಿಡಗಳನ್ನೆಲ್ಲ ಇಟ್ಟು ಅದನ್ನು ಮರ ಮಾಡೋದು ಪ್ಲ್ಯಾನ್ ಇದು. ಅದು ನೇರಳೆ ಹಣ್ಣಿನ ಮರ ಅಂತ ಹೇಳ್ಬಿಟ್ಟು ಎಲ್ಲರೂ ಅಲ್ಲಿ ಹೋಗಿದ್ದಾರೆ. ಮೇ ಬಿ ಹಣ್ಣು ಸಿಗುತ್ತಾ ಅಂತ ಹೇಳ್ಬಿಟ್ಟು ಹುಡುಕಕ್ಕೆ. ಸೊ ನಾವು ಹೋಗೋಣ. ಹೋಗೋಕ್ಕೂ ಮುಂಚೆ ಈ ಸಂದಿಲೆಲ್ಲ ಸರ್ಕಸ್ ಮಾಡ್ಕೊಂಡು ಹೋಗಬೇಕು. ಸೊ ಇದೆಲ್ಲ ಗುಂಡಿ ಇದೆ. ಸೊ ಇದನ್ನೆಲ್ಲ ಫುಲ್ ಕ್ಲಿಯರ್ ಮಾಡಿ ಫುಲ್ ಫ್ಲಾಟ್ ಮಾಡ್ತಾರೆ. ಸೊ ಇದೆಲ್ಲ ಫ್ಲಾಟ್ ಮಾಡಿದ್ಮೇಲೆ ನೆಕ್ಸ್ಟ್ ತೆಂಗಿನ ಗಿಡ ಇಡೋದು ಅಂತ ಹೇಳ್ಬಿಟ್ಟು ಪ್ಲಾನ್ ಇರೋದು. ಇವಾಗ ಆಲ್ರೆಡಿ ನಿಮಗೆ ಹೇಳಿದ್ದೀನಿ ನಾನು. ಸೊ ಈ ವರ್ಕ್ ಬಂದು ಆಲ್ಮೋಸ್ಟ್ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿದ್ದಾರೆ. ಮೇ ಬಿ ಇದು 1 ವೀಕ್ ಮೇಲೆ ಹಿಡಿಯುತ್ತೆ ಅನ್ಸುತ್ತೆ. ಹಣ್ಣು ತುಂಬ ಚೆನ್ನಾಗಿದೆಯಂತೆ. ಆ್ಯಂಡ್ ಎಲ್ಲರೂ ಹಣ್ಣು ಕೀಳ ಕೂಡ ಹೋಗಿದ್ದಾರೆ. ನಾವು ಹೋಗೋಣ ಅಲ್ಲಿಗೆ. ನೇರಳೆ ಹಣ್ಣು ಇದೆಯಂತೆ. ಸೊ ನಾವು ಹುಡ್ಕೋದಲ್ಲ, ನಾವು ಕಿತ್ಕೊಂಡು ತಿನ್ನೋಣ. ನಮ್ಗೊಂದು ಮಾವಿನ ಹಣ್ಣು ಕೂಡ ಸಿಕ್ಕಿದೆ ಇವತ್ತು. ಅವಾಗಲೇ ಹೇಳ್ದಂಗೆ ಒಂದು ಮಾವಿನ ಹಣ್ಣು ಇಲ್ಲ ಅಂತ ಅಂದ್ವಿ. ಬಟ್ ಪರವಾಗಿಲ್ಲ, ಒಂದಾದ್ರೂ ಮಾವಿನ ಹಣ್ಣು ಸಿಕ್ಕಿದೆ. ಫೈನಲಿ ಐ ಗಾಟ್ ಮ್ಯಾಂಗೋ. ಮಾವಿನ ಹಣ್ಣು ಸಿಕ್ಕಿದೆ. ಅಂಡ್ ಈ ಮಾವಿನ ಹಣ್ಣು ನಮ್ಮ ತೋಟದಲ್ಲಿ ಬೆಳೆದಿರೋದು.
ಇವಾಗ ಊಟ ಆಯಿತು. ಆ್ಯಕ್ಚುಲಿ ಈ ಥರ ತೋಟದ ಮಧ್ಯ ಅಂದರೆ ಈ ಥರ ಜಮೀನ್ ಮಧ್ಯ ಎಲ್ಲ ಊಟ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಈ ಥರ ಗಿಡದ ಮಧ್ಯ ಅಂದರೆ ಜಮೀನಲ್ಲಿ ಊಟ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಾನು ಈ ಥರ ಮಾಡಿರೋದು ಒಂದು ಸೆಕೆಂಡ್ ಟೈಮ್ ಥರ್ಡ್ ಟೈಮ್ ಅನಿಸುತ್ತೆ. ಬಟ್ ತುಂಬ ಚೆನ್ನಾಗಿ ಅನಿಸ್ತಿದೆ. ಆ್ಯಕ್ಚುಲಿ ತುಂಬ ಖುಷಿ ಆಗ್ತಿದೆ. ಎಷ್ಟೊಂದು ದಿವಸ ಆದಮೇಲೆ ಹೊರಗೆ ಬಂದು ಆ್ಯಂಡ್ ಇಲ್ಲಿ ಯಾವುದೇ ಥರ ಮಾಸ್ಕ್ ಹಾಕ್ಕೊಳ್ಳೋಂಗಿಲ್ಲ, ಏನಿಲ್ಲ. ಬಿಕಾಸ್ ಯಾರಂದರೆ ಯಾರೂ ಇಲ್ಲ, ನಾವಷ್ಟೇ ಇರೋದು. ನಾವೊಂದು ಫೋರ್ ಮೆಂಬರ್ಸ್ ಇದ್ದೀವಿ ಅಷ್ಟೇ. ಅದರಲ್ಲೂ ಹೆಂಗೆ ಅಂದರೆ ಒಬ್ಬೊಬ್ಬರು ಒಂದೊಂದು ಕಡೆ ಇದ್ದೀವಿ. ಅಲ್ಲೊಬ್ರಿದ್ದಾರೆ, ಅಲ್ಲಿ ಒಬ್ರಿದ್ದಾರೆ. ಸೊ ಹಾಗಾಗಿ ತುಂಬ ಎಷ್ಟೊಂದು ದಿವಸ ಆದಮೇಲೆ ಹಿಂಗೆ ಓಡಾಡ್ತಿದ್ದೀವೇನೋ ಅನ್ನೋಂಗೆ ಫೀಲ್ ಆಗ್ತಿದೆ. ಓಕೆ, ಇವಾಗ ಊಟ ಎಲ್ಲ ಆಗಿದೆ ನಮ್ಮದು. ನೆಕ್ಸ್ಟ್ ನೋಡೋಣ. ಟೀ ಆಗಿದೆ, ಊಟ ಆಗಿದೆ. ಇವಾಗ ನೆಕ್ಸ್ಟು ಮಾವಿನಕಾಯಿ ಸಿಕ್ತು ನಮಗೆ ಇಲ್ಲೊಂದು ಸ್ವಲ್ಪ. ಆ್ಯಂಡ್ ನೇರಳೆ ಹಣ್ಣು ಸಿಕ್ತು. ಆ್ಯಕ್ಚುಲಿ ಎಲ್ಲ ಆರ್ಗ್ಯಾನಿಕ್. ಇಲ್ಲಿ ಯಾವುದೇ ಥರ ನಾವು ಲೈಕ್ ಏನೋ ಹಾಕಿ ಔಷಧಿ ಎಲ್ಲ ಹೊಡಿಸಿ ಆ ಥರ ನಾವೇನು ಮಾಡಿಸಿಲ್ಲ. ಫುಲ್ ಆರ್ಗ್ಯಾನಿಕ್ಕು. ಆ್ಯಂಡ್ ತುಂಬ ಚೆನ್ನಾಗಿ ಅನಿಸ್ತಿದೆ. ಆ್ಯಕ್ಚುಲಿ ತಣ್ಣ ಗಾಳಿ ಬರ್ತಿದೆ, ತುಂಬ ಬಿಸಿಲು ಇದೆ. ಆ್ಯಕ್ಚುಲಿ ಸ್ವಲ್ಪ ನೆರಳಿದೆ ಒಂದೊಂದು ಕಡೆ. ಇಲ್ಲೆಲ್ಲ ಖಾಲಿ ಇದೆ ಅಲ್ವಾ, ಎಲ್ಲ ಸ್ವಲ್ಪ ಜಮೀನೆಲ್ಲ ಖಾಲಿ ಅನಿಸ್ತಿಲ್ಲ. ಹಾಗಾಗಿ ಬಿಸಿಲು ಕೂಡ ಇದೆ. ಬಟ್ ಅಷ್ಟೊಂದೇನು ಬಿಸಿಲಿಲ್ಲ. ಇವತ್ತು ಬೆಳಗ್ಗೆಯಿಂದ ತುಂಬ ಬಿಸಿಲಿತ್ತು. ಬಟ್ ಇವಾಗ ಸ್ವಲ್ಪ ಬಿಸಿಲು ಕಡಿಮೆ ಆಗಿದೆ. ತುಂಬ ತಣ್ಣ ಗಾಳಿ ಬಂದಿದೆ, ಗಾಳಿ ತುಂಬ ಜಾಸ್ತಿ ಇದೆ. ಈಗ ಆಲ್ರೆಡಿ ಸಂಜೆ 5 ಗಂಟೆ ಆಗಿದೆ. ಫುಲ್ ಗಾಳಿ ಬರ್ತಿದೆ, ಮಳೆ ಬರೋಂಗಾಗಿದೆ. ಆ್ಯಂಡ್ ಏನಂತಂದರೆ ಫುಲ್ ಮರ ಎಲ್ಲ ತೆಗೆದು ಫುಲ್ ಸಮ ಮಾಡಿಬಿಟ್ಟಿದ್ದಾರೆ. ಇದಾದ್ಮೇಲೆ ನೆಕ್ಸ್ಟ್ ವರ್ಕ್ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ. ಬಟ್ ಇವತ್ತಿಗೆ ಎಲ್ಲ ಫುಲ್ ಮರ ಎಲ್ಲ ತೆಗೆದುಬಿಟ್ಟಿದ್ದಾರೆ. ಬಟ್ ತುಂಬ ಬೇಜಾರಾಗಿದೆ ಆ್ಯಕ್ಚುಲಿ. ಒಂದು ಕಡೆ ಅಪ್ಪಾಜಿಗಂತೂ ಫುಲ್ ಬೇಜಾರಾಗಿದೆ. ಬಿಕಾಸ್ ಅವರು ಇಟ್ಟಿದ್ದ ಮರಗಳಂತ ಇದೆಲ್ಲ. ಸೊ ಹಾಗಾಗಿ ಓಕೆ. ಬಟ್ ಸಣ್ಣ ಗಾಳಿ ಬರ್ತಿದೆ, ಫುಲ್ ಮಳೆ ಬರೋಂಗಾಗಿದೆ. ವೆದರ್ ಅಂತೂ ತುಂಬ ಚೆನ್ನಾಗಿ ಅನಿಸ್ತಿದೆ. ಬಟ್ ಮರ ಕಿತ್ತಿದ್ದಾರೆ ಅಂತ ತುಂಬ ಬೇಜಾರಾಗ್ತಿದೆ ಒಂದು ಕಡೆ. ಬಟ್ ಅದಕ್ಕಿಂತ ಜಾಸ್ತಿ ಗಿಡಗಳನ್ನ ಹಾಕ್ತೀವಿ. ಸೊ ಅದರಿಂದ ಮರಗಾಗುತ್ತೆ ಅನ್ನೋ ಒಂದು ಕಡೆ ಖುಷಿನೂ ಇದೆ. ಇವಾಗ ಕಿತ್ತಿರೋದಕ್ಕಿಂತ ಡಬಲ್ ಗಿಡಗಳು ಹಾಕ್ತೀವಿ. ಸೊ ಇದರಿಂದ ಡಬಲ್ ಮರಗಳಾಗುತ್ತೆ ಅಂತ ಒಂದು ಕಡೆ ಖುಷಿ ಇದೆ. ಬಟ್ ಅಂತೂ ಮರ ತೆಗೆದಿರೋದ್ರಿಂದ ಸ್ವಲ್ಪ ಬೇಜಾರು, ಸ್ವಲ್ಪ ಏನು ಸ್ವಲ್ಪ ತುಂಬಾ ಬೇಜಾರಾಗಿದೆ. ಫುಲ್ ಮಳೆ ಬರೋಂಗಾಗಿದೆ. ಇವಾಗ ಹೊರಡ್ತಾ ಇದೀವಿ ಮನೆಗೆ. ಸೊ ಇವಾಗ ಬ್ಯಾಕ್ ಟು ಹೋಮ್. ಹೋಗೋಣ. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಮನೆಗೆ ಹೋದ್ಮೇಲೆ ಐ ಥಿಂಕ್ ವ್ಲಾಗ್ ನಾನು ಇಲ್ಲಿಗೆ ಇವತ್ತು ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಈ ಜಮೀನ್ದು ವರ್ಕ್ ಏನೇ ಇದ್ರು ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಯಾರಿಗಾರಿಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಆಲ್ಸೋ ಶೇರ್ ಮಾಡಿ. ನಿಮ್ಗೆ ಏನಾದ್ರು ಸಜೆಷನ್ಸ್ ಇತ್ತಂದ್ರೆ ಯಾವ ಥರ ವೀಡಿಯೋಸ್ ಮಾಡಬೇಕಾದ್ರೆ ಈಗ ನನಗೆ ಕಮೆಂಟ್ ಮಾಡಿ. ಆ್ಯಂಡ್ ಆಲ್ಸೋ ನಾನು ಇನ್ಸ್ಟಾಗ್ರಾಮ್ ಐಡಿ ಬಂದು ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಕನೆಕ್ಟ್ ಆಗ್ಬೋದು. ಆ್ಯಂಡ್ ಸಾರಿ, ನಾನು ಸೀಟ್ ಬೆಲ್ಟ್ ಹಾಕಿಲ್ಲ, ಹಾಕ್ತೀನಿ. ಇನ್ನೂ ಇಲ್ಲೊಂಥರ ನಿಲ್ಲಿಸಿ ಸ್ವಲ್ಪ ಮುಂದೆ ಹೋಗಬೇಕು, ಹಂಗಾಗಿ ಸೀಟ್ ಬೆಲ್ಟ್ ಹಾಕಿಲ್ಲ. ಆ್ಯಂಡ್ ಆಲ್ಸೋ ಮಾಸ್ಕ್ ಕೂಡ ಹಾಕ್ತೀನಿ. ಪ್ಲೀಸ್ ಸ್ಟೇ ಹೋಮ್. ಆದಷ್ಟು ಎಲ್ಲರೂ ಸೇಫ್ ಆಗಿರಿ. ಆ್ಯಂಡ್ ನಾವಿವಾಗ ಇಲ್ಲಿ ನಿಲ್ಲಿಸ್ತಿದ್ದೀವಿ ಬಿಕಾಸ್ ಇಲ್ಲಿ ಎಲ್ಲರೂ ಬರಬೇಕು. ನನ್ನ
ಸೀಟ್ ಬೆಲ್ಟ್ ಹಾಕಿಲ್ಲ ಆ್ಯಂಡ್ ಮಾಸ್ಕ್ ಹಾಕಿಲ್ಲ. ಬಟ್ ಇವಾಗ ಸೀಟ್ ಬೆಲ್ಟ್ ಹಾಕೊಂಡು ಮಾಸ್ಕ್ ಹಾಕ್ಕೊಂಡು ನಾವು ಜರ್ನಿ ಸ್ಟಾರ್ಟ್ ಮಾಡ್ತೀನಿ. ಆ್ಯಂಡ್ ನಾವು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಆಲ್ರೆಡಿ ನಾನು ಹೇಳ್ದಂಗೆ ನಾನು ಯಾವ ಥರ ವೀಡಿಯೋಸ್ ಮಾಡಬೇಕಂತ ನಿಮಗೆ ಇಷ್ಟ ಇದ್ದಲ್ಲಿ ನೀವು ಅದು ನನಗೆ ಕಮೆಂಟ್ ಮಾಡಿ. ಸೊ ನೀವು ನನಗೆ ಸಜೆಸ್ಟ್ ಮಾಡೋದ್ರಿಂದ ನಾನು ಆ ಥರ ವೀಡಿಯೋಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. And thank you so much. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, please do subscribe my channel and don't forget to click the bell icon. Thank you so much. Bye.